नमः तस्मै गुणातीत शिवाय ब्रह्मणे नमः। प्रातस्मरणीय वीरशैव संघद संस्थापक श्रीमन् निरंजन परम स्वरूपी हानगल कुमारेश्वर पवित्र चरण के पणमट्टु सिद्धलिंग जगद्रव पवित्र चरण के पणमट्टु एचएसकेपी पॉलिटेक्निक कॉलेज मंगलमयवाद अंगणदल्लि नावेल्लरू कूड सेरि उद्देश तमगेल्ल गोत्तिरबहुदु इवत्तु नम्म निम्मेल्लर हेम्मेय चेयरमैन सर आगिरतक्कंतह एचएम किरण कुमार सर अवरिगे अभिनंदना कार्यक्रम ई ओंदु अभिनंदना कार्यक्रमवन्न अत्यंत विजृंभणेयिंद नावेल्लरू कूड हम्मिकोंडिद्देवे हागागि ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪೂರ್ವಕವಾಗಿರತಕ್ಕಂತ ಈ ಸನ್ಮಾನ ಕಾರ್ಯಕ್ರಮ ಬಹುಶಃ ಇದು ಅವರ ಸನ್ಮಾನ ಅಲ್ಲ ನಮಗೆಲ್ಲರಿಗೂ ಸಂದಿರತಕ್ಕಂತ ಸನ್ಮಾನ ಅಂತ ನಾನು ಭಾವಿಸ್ತಾ ಇದ್ದೀನಿ ಯಾಕೆಂದ್ರೆ ನಮ್ಮ ಕಿರಣ್ ಸರ್ ಅವರ ಬಗ್ಗೆ ಇವತ್ತು ಮುಕ್ತವಾಗಿ ಮಾತನಾಡತಕ್ಕಂತ ಒಂದು ವೇದಿಕೆ ಇದಾಗಿರೋದ್ರಿಂದ ಅವರ ಮೇರು ವ್ಯಕ್ತಿತ್ವವನ್ನ ಪರಿಚಯ ಮಾಡುವ ಪೂರ್ವದಲ್ಲಿ ಈ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಮೊದಲಿಗೆ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ ನಮ್ಮ ಎಡಿಎಫ್ ಡಿಪಾರ್ಟ್ಮೆಂಟ್ನ ಹೆಚ್ಚುವರಿ ಮೇಡಂ ಆಗಿರತಕ್ಕಂತ ಶಾಂತಾಗ್ ಮೇಡಂ ಅವರಿಂದ ಪ್ರಾರ್ಥನೆ ವಿನಾಯಕ ಕಾರ್ಯಾರಂಭದಿ ಭಜಿಸುವೆ ನಿನ್ನನು ಕಾರ್ಯಾರಂಭದಿ ಭಜಿಸುವೆ ನಿನ್ನನು ನೀನಿ ವಿನಾಯಕ ನೀ ಫಲದಾಯಕ ನೀನೆ ವಿನಾಯಕ ನೀ ಫಲದಾಯಕ ನೀನೆ ವಿನಾಯಕ ಫಲದಾಯಕ ನಡೀತಾ ಇದೆ ಇದರ ಅಂಗವಾಗಿ ನಾವು ಈ ಪ್ರೋಗ್ರಾಂ ಹಮ್ಮಿಕೊಂಡಿದ್ದೀವಿ ಇದರ ಉದ್ದೇಶ ಒಂದೇ ನಮ್ಮ ನೆಚ್ಚಿನ ಅಧ್ಯಕ್ಷರಾದ ಶ್ರೀ ಎಚ್ ಎಂ ಕಿರಣ್ ಕುಮಾರ್ ಸರ್ ಅವರಿಗೆ ನಮ್ಮ ಪಾಲಿಟೆಕ್ನಿಕ್ ಸೇವೆಯನ್ನು ಗುರುತಿಸಿ ಮತ್ತು ನಮ್ಮ ಪಾಲಿಟೆಕ್ನಿಕ್ ಕಾಲೇಜಿನ ಡೆವಲಪ್ಮೆಂಟ್ ಅನ್ನು ಗುರುತಿಸಿ ನಮಗೆ ಒಂದು ಉನ್ನತವಾದ ಕರ್ನಾಟಕ ರಾಜ್ಯ ಪ್ರಶಸ್ತಿ ಅನ್ನು ಕೊಟ್ಟಿದ್ದಾರೆ ಅದು ಮೊನ್ನೆ 27ನೇ ತಾರೀಕು ಸೋಮವಾರ ಬೆಂಗಳೂರಲ್ಲಿ ಟೌನ್ ಹಾಲ್ ಅಲ್ಲಿ ಈ ಒಂದು ಪ್ರಶಸ್ತಿನ ನಮ್ಮ ಅಧ್ಯಕ್ಷರಿಗೆ ನೀಡಿದರು ಈ ಒಂದು ಸಿಹಿ ಸುದ್ದಿನ ತಮ್ಮೆಲ್ಲರ ಗಮನಕ್ಕೆ ತಂದು ಇದು ತಮ್ಮೆಲ್ಲರ ಪರಿಶ್ರಮದಿಂದ ನಮಗೆ ಈ ಒಂದು ಪ್ರಶಸ್ತಿ ಲಭಿಸಿದೆ ಹಾಗಾಗಿ ತಮ್ಮೆಲ್ಲರಿಗೂ ಇದರ ಬಗ್ಗೆ ಮಾಹಿತಿ ಬೇಕು ನಮ್ಮ ಕಾಲೇಜಿಗೆ ಕನ್ನಡ ರಾಜ್ಯೋತ್ಸವ 2023 ಪ್ರಶಸ್ತಿ ಲಭಿಸಿದೆ ನಮ್ಮ ಅಧ್ಯಕ್ಷರಿಗೆ ಬಂದಿದೆ ಶಿಕ್ಷಣ ಕ್ಷೇತ್ರದಲ್ಲಿ ಇದೇ ಒಂದು ಸಾಧನೆ ಇಷ್ಟವರೆಗೂ ಈ ಒಂದು ಪ್ರಶಸ್ತಿ ನಮ್ಮಲ್ಲಿ ಯಾರಿಗೂ ಬಂದಿದ್ದಿಲ್ಲ ನಮ್ಮ ಕಾಲೇಜಿಗೆ ಮೊದಲನೇ ಬಾರಿಗೆ ಬಂದಿದೆ ಇದಕ್ಕೆ ನೀವೆಲ್ಲರೂ ಕಾರಣಭೂತರು ಈ ಒಂದು ಪ್ರಶಸ್ತಿಯ ಭಾಗ ನಿಮ್ಮೆಲ್ಲರಿಗೂ ಸೇರಬೇಕಾಗಿದ್ದು ನಮ್ಮ ಸಿಬ್ಬಂದಿ ವರ್ಗ ನಮ್ಮ ವಿದ್ಯಾರ್ಥಿಗಳಾಗಲಿ ಮತ್ತೆ ಎಲ್ಲ ಇಲ್ಲೇನು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ನಮ್ಮ ಕಾಲೇಜಿಗೆ ನಮ್ಮ ಮ್ಯಾನೇಜ್ಮೆಂಟ್ ಆಗಲಿ ನಮ್ಮ ಜಿಬಿ ಮೆಂಬರ್ಸ್ ಆಗಲಿ ಎಲ್ಲರೂ ಕೂಡಿ ಈ ಒಂದು ಕಾಲೇಜನ್ನ ಕಟ್ಟಿದ್ದೀವಿ ಈ ಕಾಲೇಜು ಒಂದು ಡೆವಲಪ್ಮೆಂಟ್ ಅಂತಕ್ಕೆ ಬಂದಿದೆ ನಮ್ಮ ಕಾಲೇಜಿನ ಹೆಸರು ಬಳ್ಳಾರಿ ಅಲ್ಲದೇ ಇವತ್ತು ಬೆಂಗಳೂರಲ್ಲಿ ಕೂಡ ಇದರ ಬಗ್ಗೆ ಮಾತಾಡ್ತಾರೆ ಮೊನ್ನೆ ಟೌನ್ ಹಾಲ್ ಅಲ್ಲಿ ನಮ್ಮ ಕಾಲೇಜ್ ಹೆಸರು ಕರೆದು ನಮ್ಮ ಕಾಲೇಜ್ ಬಗ್ಗೆ ಹೊಗಳಿ ನಮ್ಮ ಕಾಲೇಜ್ ಡೆವಲಪ್ಮೆಂಟ್ ಹೆಂಗಾಗಿದೆ ಈ ಭಾಗದಲ್ಲಿ ಅದನ್ನೆಲ್ಲ ಹೇಳಿ ನಮ್ಮ ಅಧ್ಯಕ್ಷರಿಗೆ ಪಾರಿತೋಷಕವನ್ನು ಕೊಟ್ಟರು ಇದು ಒಂದು ಒಳ್ಳೆಯ ಸಂಗತಿ ನಿಮ್ಮೆಲ್ಲರ ನಡುವೆ ಇದನ್ನು ಹಂಚ್ಕೋಬೇಕಾಗಿತ್ತು ಹಾಗಾಗಿ ಇವತ್ತಿನ ದಿವಸ ನಮ್ಮ ಅಧ್ಯಕ್ಷರಿಗೆ
अभिनंदने कार्यक्रम हमको प्रशस्ति अध्यक्ष बंद अरे अब नम कॉलेज सेवे बंदी अब नमेलू बंदी नाट ओनली अध्यक्ष अद नमेल व्यार्थी मत नमेल स्टाफ मेबर्स मत एच सीरी केस के प्रशस्ति नमें लभसदे इमू सेरतकूं कार्यक्रम के मोटम नम कॉलेज अध्यक्षर श्री एच एम किरण कुमार सरवर् स्वागत बयसता निम्ेलर पर्वा कैस्ट बेड़ जंगम वाइफ एच एम मंजुला चिल्ड्रन नेम आकांक्षा डेट ऑफ जॉइनिंग 99 सर्विस डेट ऑफ जॉइनिंग 1999 डेसिग्नेशन करेंटली सर्विसिंग एज चेयरमैन ऑफ श्री हानगल श्री कुमारेश्वर पॉलिटेक्निक फॉर्मरली वीवी संघ पॉलिटेक्निक ए प्रेस्टीजियस इंस्टीट्यूशन ऑफ वीरशैव विद्यावर्धक संघ बेल्लारी Had achieved social service Ratna Award from Karnataka State Children's Educational Development for Slum Association. Had achieved Sadbhavana Award in the 3rd annual anniversary organized by Ahinda Garjan Press at Lingsugur, Raichur. Next, 68th Kannada Rajyotsava Prashasti 2023. Sir AM AM in our college during sir service as a chairman of Hanagal Sri Kumareshwar Polytechnic Ballari sir had made MOU with ICT Academy which is the first polytechnic in entire India to have an MOU with ICT Academy Chennai also our college had begged Adarsha Vidya Saraswati Rashtriya Puraskar National Award of Excellence 2023 from Global Management Council Ahmedabad during sir period had placed 1600 plus students of our polytechnic in various reputed companies throughout our state and country he is supported and encouraged various social and cultural activities and is working and will continue to work for the welfare of student and society our sir aim always aim to achieve for the progress in each and every aspect our sir believe that effort never fails sir always believe in work is workshop sir always do work it is ultimately which in turn will give fruitful result as right time thank you ಅದರೊಂದಿಗೆ ಕರ್ನಾಟಕ ಸರ್ಕಾರದ 68ನೇ ರಾಜ್ಯೋತ್ಸವದ ಪ್ರಶಸ್ತಿಯು ಕೂಡ ತಮ್ಮ ಮುಂದೆ ಪ್ರದರ್ಶನಗೊಳ್ತಾ ಇದೆ ಅದನ್ನು ಕೂಡ ಮಾನ್ಯ ಪ್ರಾಂಶುಪಾಲರು ಅವರಿಗೆ ವಿತರಿಸಿದ್ರ ಮುಖಾಂತರ ಪ್ರಶಸ್ತಿ ಪ್ರದಾನವನ್ನು ಮಾಡಿದ್ರ ಮುಖಾಂತರ ಕೆ ಬೆಳೆಯಲಿ ಅದರೊಂದಿಗೆ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಅವರಿಗೆ ಹರಿಸ್ತಾ ಇದ್ದೇವೆ ಕೇವಲ ಅವರ ಸಮಾಜ ಸೇವೆ ಅಭೂತವಾದದ್ದು ಆದ್ದರಿಂದ ತಮ್ಮ ಮಾದರಿಯ ವ್ಯಕ್ತಿತ್ವ ಇನ್ನೂ ಕೂಡ ಎತ್ತರಕ್ಕೆ ಬೆಳೆಯಲಿ ಇನ್ನು ಅನೇಕ ಪ್ರಶಸ್ತಿಗಳಿಗೆ ತಾವೆಲ್ಲರೂ ಕೂಡ ಭಾಜನರಾಗಬೇಕೆಂದು ನಾವೆಲ್ಲರೂ ಕೂಡ ಹರಿಸೋಣ ಅದರೊಂದಿಗೆ ಕರ್ನಾಟಕ ರಾಜ್ಯ ನೀಡಿರತಕ್ಕಂತಹ ರಾಜ್ಯೋತ್ಸವ ಪ್ರಶಸ್ತಿ 2023 ಅದನ್ನ ಮಾನ್ಯ ಉಪಪ್ರಾಂಶುಪಾಲರು ಹಾಗೂ ಪ್ರಾಂಶುಪಾಲರು ಅವರ ಧರ್ಮಪತ್ನಿ ಕೂಡ ಬಂದಿದ್ದು ಅತ್ಯಂತ ಸಂತೋಷದ ಸಂಗತಿ ಅವರಿಗೂ ಕೂಡ ನಮ್ಮ ಕಾಲೇಜಿನ ವತಿಯಿಂದ ಸವಿ ನೆನಪಿನ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಅವರಾದರೂ ಕೂಡ ಅತ್ಯಂತ ಪ್ರೀತಿಯ ಪೂರ್ವಕವಾಗಿ ದಂಪತಿಗಳು ಬಂದು ಇವತ್ತು ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಜನರಾಗಿದ್ದಾರೆ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಕೂಡ ಸಲ್ಲಿಸುತ್ತಾ ಇದ್ದೇವೆ ಅಭಿನಂದನಾ ಕಾರ್ಯಕ್ರಮ ಇನ್ನೊಂದು ನಮ್ಮ ಸಿಎಸ್ ಡೇ ಅಂತ ಅವರು ಸೆಲೆಬ್ರೇಟ್ ಮಾಡ್ತಿದ್ದಾರೆ ಈಗ ಮೊದಲನೇದು ಅಭಿನಂದನಾ ಕಾರ್ಯಕ್ರಮ ಈಗ ನಮ್ಮ ಅಭಿನಂದನಾ ಕಾರ್ಯಕ್ರಮ ನಮ್ಮ ಚೇರ್ಮನ್ ಸರ್ಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಬಂದಿದೆ ಅದರ ಬಗ್ಗೆ ಆಮೇಲೆ ನಮ್ಮ ಕಿರಣ್ ಕುಮಾರ್ ಸರ್ ಏನೇನು ಅವರು ಸಾಧಿಸಿದ್ದಾರೆ ಅವರೆಲ್ಲ ನಮ್ಮ ಪ್ರಿನ್ಸಿಪಲ್ ಸರ್ ಮತ್ತು ನಮ್ಮ ಎ ಡಿ ಎಫ್ ಟಿ ಮೇಡಮ್ ವಿವರವಾಗಿ ಹೇಳಿದ್ದಾರೆ ನಾವು ಹೆಚ್ಚಿಗೆ ಹೇಳೋದನ್ನು ಬೇಕಾಗಿಲ್ಲ ಇನ್ನು ಅವ್ರ ಜೀವನದಲ್ಲಿ ಇನ್ನೂ ಒಂದು ಉತ್ತಮವಾದ ನೂರಾರು ಪ್ರಶಸ್ತಿಗಳು ಮತ್ತು ನೂರಾರು
ಅಭಿವಂದನೆ ಕಾರ್ಯಕ್ರಮಗಳನ್ನು ನಡೆಸುವಂತ ಆ ದೇವರನ್ನು ಪ್ರಾರ್ಥಿಸಿ ಅವರಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಈ ದಿನ ಬಂದಿದೆ ಅಂತಂದ್ರೆ ಇಲ್ಲಿ ವೇದಿಕೆ ಮೇಲೆ ಇರಂತ ಎಲ್ಲ ಪ್ರಿನ್ಸಿಪಲ್ ಆಗಿರಬಹುದು, ವೈಸ್ ಪ್ರಿನ್ಸಿಪಲ್ ಆಗಿರಬಹುದು, ಎಚ್ಓಡಿಸ್ ಆಗಿರಬಹುದು ಮತ್ತು ನಮ್ಮ ಸ್ಟಾಫ್ ಮೆಂಬರ್ಸ್ ಮತ್ತು ನನ್ನ ಪ್ರೀತಿಯ ಮುದ್ದಿನ ಸ್ಟೂಡೆಂಟ್ಸ್, ಯಾಕೆಂತಂದ್ರೆ ದೊಡ್ಡವರು ಹೇಳ್ತಾರೆ ಏನೇ ಏನಾದರೂ ಸಾಧನೆ ಮಾಡಬೇಕಂತಂದ್ರೆ ಹಿಂದೆ ಗುರು ಇರಬೇಕು, ಮುಂದೆ ಗುರು ಇರಬೇಕು. ಬಟ್ ನಾನು ಇವತ್ತು ಈ ಕಾರ್ಯಕ್ರಮವನ್ನು ನನಗೆ ಯಾವಾಗ ಬರೋದಕ್ಕೆ ಕಾರಣ ನನ್ನ ತಂದೆ ತಾಯಿಗಳು ಮತ್ತು ನನ್ನ ಧರ್ಮಪತ್ನಿ ಮತ್ತು ನನ್ನ ಮಗಳು ತಾವೆಲ್ಲರೂ. ಯಾಕಂದರೆ ವೀರಶೈವ ವಿದ್ಯಾವರ್ತಕ ಸಂಘ ಇಲ್ಲ ಅಂತಂದರೆ ನಾವು ಇದನ್ನೇ ಆಚರಿಸ್ತಾ ಇದ್ದೇನೆ. ಇವತ್ತು ಈ ಅವಾರ್ಡು 2023 ಅವಾರ್ಡು ನಮ್ಮ ಪಾಲಿಟೆಕ್ನಿಕ್ ಕಾಲೇಜಿಗೆ ಬಂದಿದೆ ಅಂತಂದರೆ ಅದು ಅಷ್ಟು ಸುಲಭ ಅಲ್ಲ. ಯಾಕಂತಂದರೆ ಕೆಲವರೆಲ್ಲ ಹೇಳಿದರು ನಾನು ಏನೇನು ಮಾಡ್ಕೊಂಡು ಬಂದೆ ಏನೇನಿಲ್ಲ ಅಂತೇಳಿ. ನಾನು ಮಾಡ್ಕೊಂಡು ಬಂದಿರೋದೆಲ್ಲ ನಾನು ಮರ್ತೋಗುತ್ತೆ. ನಾನು ಮಾಡಿರೋ ಕೆಲಸದಲ್ಲಿ ಎಲ್ಲಿ ಎಳಿದೀನಿ ಅಂತೇಳಿ ನೋಡ್ಕೊತೇನೆ ಬಂದೆ ನಾನು. ಅದು ನನಗೆ ಸಕ್ಸಸ್ ಇತ್ತು. ಎಫರ್ಟ್ ನೆವರ್ ಫೇಲ್ಸ್ ಅಂತೇಳಿ ಏನು ಹೇಳ್ತಾರಲ್ವ, ಅದು ನನ್ನ ನನ್ನ ತಂದೆ ತಾಯಿ ಹೇಳ್ಕೊಟ್ಟಂತ ವಿದ್ಯೆ. ಯಾಕಂತಂದ್ರೆ ಸುಮ್ಮನೆ ಕುಂತರೆ ಯಾವುದು ಸಿಗೋದಿಲ್ಲ. ಇವತ್ತು ಇಡೀ ಕರ್ನಾಟಕದಲ್ಲಿ, ಕರ್ನಾಟಕ ರಾಜ್ಯ ನಮಗೆ ಈ ಪ್ರಶಸ್ತಿ ಕೊಟ್ಟಿರುವಂತ ಶಿಕ್ಷಣ ಸಂಸ್ಥೆಯಲ್ಲಿ ನನಗೆ ಒಂದು ಪ್ರಶಸ್ತಿ ಕೊಟ್ಟಿದೆ ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ನಾವು ಬಾವಿಯಲ್ಲಿ ಇದ್ದೀವಿ, ನಮ್ಮನ್ನು ಯಾರು ಗಮನಿಸ್ತಿದ್ದಿಲ್ಲ ಅಂತೇಳಿ. ನನಗೆ ಶ್ರವಣ್ ಲಕ್ಷ್ಮಣ್ ಅಂತ ಹೇಳ್ಬಿಟ್ಟು ದಿ ನ್ಯೂಸ್ ಪೇಪರ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಅವರು ಒಂದ್ಸತಿ ನನಗೆ ಕರೆ ಮಾಡಿದರು, ಸರ್ ನೀವು ಈ ಥರ ಪ್ರಶಸ್ತಿಗೆ ಆಯ್ಕೆ ಆಗಿದ್ರಿ ಶಿಕ್ಷಣ ಸಂಸ್ಥೆಯಲ್ಲಿ, ನಿಮಗೆ ನಾವು ಅವಾರ್ಡ್ ಕೊಡ್ಬೇಕು ನಾವು ಅಂತ. ನಾನು ಹೇಳಿದೆ ಗುರುಗಳೇ ನಾನೇನು ಕೆಲಸ ಮಾಡಿದ್ದೇನೆ ಅಂತೇಳಿ, ಯಾವ ಇದರಲ್ಲಿ ನಾನು ಏನು ತಾಂಡಿದ್ದೀನಿ ಅಂತೇಳಿ ನನಗೆ ಪ್ರಶಸ್ತಿ ಕೊಡ್ತಾಯಿದ್ರಿ. ಕರ್ನಾಟಕದಲ್ಲಿ ಎಷ್ಟೋ ಶಾಲೆಗಳಿದ್ದಾವೆ, ಎಷ್ಟೋ ಕಾಲೇಜುಗಳಿದ್ದಾವೆ, ನನ್ನ ಆಯ್ಕೆ ಮಾಡಿದಿರಲ್ಲ ಎದಕ್ಕೆ ಅಂತ ಕೇಳಿದೆ ನಾನು. ಯಾಕಂದರೆ ಕೆಲವರೆಲ್ಲ ನನ್ನ ಸಂಭಾಷಣೆ ನಿನ್ನೆ ಎಲ್ಲರೂ ಕೇಳಿದಿರ, ಯಾಕಂದರೆ ಅವ್ರ ಹತ್ರ ನಾನು ಮಾತಾಡಿರೋ ವಿಧಾನ, ಅವ್ರ ಹತ್ರ ಅವ್ರ ಪರಿಚಯ, ನನಗೆ ಪರಿಚಯನೇ ಇಲ್ಲ ಅವರು. ಅವ್ರು ನನಗೆ ಹೇಳಿದ್ರು ಒಂದೇ, ಸರ್ ನಿಮಗೆ ಹೇಳ್ಕೊಂಡಿದೆ ನೀವು ಸಾವಿರಾರು ಮಂದಿ ನೋಡ್ತೀರಾ, ಸಾವಿರಾರು ಕಣ್ಣುಗಳು ನಿಮ್ಮ ಮೇಲಿದೆ ಮಾಧ್ಯಮದವರು, ಅವ್ರು ಪ್ರತಿಯೊಬ್ಬರು ಗುರುತಿಸ್ತಾ ಇರ್ತಾರೆ. ಮಾಧ್ಯಮ ಅಂತಂದ್ರೇ ಗುರುತಿಸೋ ಕೆಲಸ, ಎಲ್ಲಿ ಒಳ್ಳೇದಾಗುತ್ತೋ ಅದನ್ನು ಅಭಿವೃದ್ಧಿ ತರೋದು, ಎಲ್ಲಿ ಕೆಟ್ಟದಾಗುತ್ತೋ ಅದನ್ನ ಚಲನೆಯಲ್ಲಿ ತಂದು ಒಳ್ಳೇದನ್ನ ಕೆಲಸ ಮಾಡೋದು ಪತ್ರಿಕಾ ಮಾಧ್ಯಮದವ್ರ ಕೆಲಸ. ಬಟ್ ನನಗೆ ತುಂಬಾ ಖುಷಿ ಆಯ್ತು. ಅದೇ ತರನೇ ನನಗೊಂದು ಸ್ವಲ್ಪ ಡೌಟ್ ಇತ್ತು. ನಮಗೆ ನಮ್ಮ ಪ್ರಿನ್ಸಿಪಲ್ ಅವರಿಗೆ ನನ್ನ ಕರೆ ಮಾಡಿ ಹೇಳಿದಾಗ ಅವ್ರು ನನಗೆ ಯಾವ ತರ ಹೇಳಿದ್ರು ಅಂತಂದ್ರೆ ಈ ಅವಾರ್ಡ್ ನನಗೆ ಸಿಕ್ಕೇತೋ ಇಲ್ಲೋ, ಸುಮ್ಮನೆ ಹೇಳ್ತಾ ಇರೇನೋ, ಯಾರೋ ಪ್ರೂವ್ ಮಾಡ್ತಾ ಇರೇನೋ ಅನ್ಕೊಂಡೆ. ಬಟ್ ಇದೇನು ಏಪ್ರಿಲ್ ಅಲ್ಲ, ಬಟ್ ನವೆಂಬರ್ ಇದು. ಆದ್ರೆ ಕೂಡ ನಾವು ಅಲ್ಲಿ ಕಾರ್ಯಕ್ರಮ ನಡೀತಾ ಇಲ್ಲೋ, ಈ ತರ ಅಸೋಸಿಯೇಷನ್ ಐತೋ ಇಲ್ಲೋ, ಪ್ರತಿಯೊಂದು ನಾವು ಗಮನಿಸಿದ್ವಿ. ಅವರು 12 ವರ್ಷಗಳಿಂದ ಈ ತರ ಕಾರ್ಯಕ್ರಮಗಳು ಮಾಡ್ತಾರೆ. ಯಾಕಂದ್ರೆ ಅವರು ಕರ್ನಾಟಕ ಸರ್ಕಾರದಿಂದನೇ ಮಾಡ್ತಾ ಇರೋದು. ಅವರು ನಾವಲ್ಲಿ ಹೋಗಿ ನೋಡಿದ್ವಿ, ನಾನೇ ಅಲ್ಲಿ ಚಿಕ್ಕೋನು, ಆ ಪುರಸ್ಕಾರ ಅವಾರ್ಡ್ ಏನು ನಾನು ತಗೊಂಡಿದ್ದೇನಲ್ಲ ಅಲ್ಲಿ ನಾನೇ ಚಿಕ್ಕೋನು, ಭಾಳ ಚಿಕ್ಕೋನು ನಾನು. ಅಲ್ಲಿ ನೋಡಿದ್ರೆ ಎಂತೆಂಥ ಸಾಧಕರು ಬಂದಿದ್ದಾರೆ ಅಂತಂದ್ರೆ ನನಗೆ ಒಂಥರ ಮುಜುಗರ ಆಯ್ತಲ್ಲಿ. ಅವ್ರ ಮುಂದೆ ನನಗೆ ಕುದುರೆ ಎಲ್ಲ ದೊಡ್ಡ ದೊಡ್ಡ ಇದ್ದಾರೆ, ನಾನು ಚಿಕ್ಕೋನು,
ನನ್ನ ಸಾಧನೆ ಗುರುತಿಸಿ ದ ಪೇಪರ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಅವರು ನನ್ನ ಗುರುತಿಸಿ ಪ್ರಶಸ್ತಿಯನ್ನು ಕೊಟ್ಟಿದ್ದರಲ್ಲ ಬಹಳ ಸಂತೋಷ ಇದನ್ನ ಈ ಅವಾರ್ಡ್ ಅನ್ನು ನಾನು ಮೊದಲೇ ಹೇಳಿದೆ ನಾನು ನನ್ನ ವೀರಶೈವ ವಿದ್ಯಾವರ್ಧಕ ಸಂಘ ಮತ್ತು ನನ್ನ ಕುಟುಂಬದವರಿಗೆ ಮತ್ತು ನನ್ನ ಸರ್ವಿಸ್ ಕೊಟ್ಟಂತ ಕಾಲೇಜ್ ನಾನ್ ಸರ್ವಿಸ್ ಕೊಟ್ಟಂತ ಕಾಲೇಜ್ ಎಚ್ಎಸ್ಕೆಪಿ ಶ್ರೀ ಆನಲ್ ಕುಮಾರೇಶ್ವರ ಪಾಲಿಟೆಕ್ನಿಕ್ ಕಾಲೇಜ್ ಗೆ ಸಲ್ಲಿಸಬೇಕು ಇದರಿಂದ ನಾನು ಸುಮಾರಾಗಿ ಎಷ್ಟು ಪ್ರಶಸ್ತಿಗಳನ್ನು ತಾಣಿದ್ದೀನಿ ಎಷ್ಟು ಪ್ರೈಸಸ್ ತಾಣಿದ್ದೀನಿ ಅದರಲ್ಲಿ ಈ ಅವಾರ್ಡ್ ಅನ್ನು ಏನಿತ್ತಲ್ಲ ಫಸ್ಟ್ ಈ ತರ ಸಿಗೋದು ಅಂತಂದ್ರೆ ಜೀವನದಲ್ಲಿ ಒಂದೇ ಸಾಧನೆ ನನಗೆ ಅನಿಸುತ್ತೆ